ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ನಿಜ ಹೇಳಬೇಕು ಅಂದ್ರೆ ನಾನೇ ನಿನಗೆ ಸಮಾಧಾನ ಮಾಡಬೇಕು, ನೀನೇ ನನಗೆ ಸಮಾಧಾನ ಮಾಡ್ತಾ ಇದೀಯಾ. ಆಯ್ತಮ್ಮ ಆಯ್ತು. ಕರಣ್ ಏನಾದರೂ ಫೋನ್ಗೆ ಮಾಡಿದ್ನಾ? ಹಾ ಮಾವ ಮಾಡ್ತಿರ್ತಾರೆ, ದಿನ ಫೋನ್ ಮಾಡ್ತಿರ್ತಾರೆ. ನಾನು ಎಲ್ಲಿದ್ದೀನಿ, ನಾನು ಇರೋ ಲೊಕೇಶನ್ ನೀನ್ ನೋಡು ಅಂತ ನನಗೆ ವಾಟ್ಸಪ್ ಅಲ್ಲಿ ಕಳಿಸ್ತಾನೆ ಇರ್ತಾರೆ. ಮನೆ ಲೊಕೇಶನ್ ಇದೆಯಾ ಅದರಲ್ಲಿ? ಒಂದೇ ಲೊಕೇಶನ್ ಅಲ್ಲ ಮಾವ, ಅವ್ರು ಎಲ್ಲೆಲ್ಲಿ ಇರ್ತಾರೋ ಅಲ್ಲಿಂದ ಕರೆಂಟ್ ಲೊಕೇಶನ್ ಕಳಿಸ್ತಾರೆ. ಕರಣ್ ಏನಾದ್ರೂ ಮನೆ ಅಡ್ರೆಸ್ ಕೊಟ್ಟಿದೆ ನನ್ನಮ್ಮ, ಅಂದ್ರೆ ಪೋಸ್ಟಲ್ ಅಡ್ರೆಸ್? ಅದೇನು ಕಳಿಸಿಲ್ಲ ಮಾವ. ಸರಿ ಮಗಳೇ, ಕರಣ್ ದುಬೈನಲ್ಲಿ ಎಲ್ಲಿದ್ದಾನೆ ಅಂತ ತಿಳ್ಕೊಳಕಾಗತ್ತಾ? ಯಾಕ್ ಮಾವ ನೀವ್ ಅಲ್ಲಿಗೆ ಹೋಗ್ತೀರಾ? ಹೌದಮ್ಮ, ನಾನು ದುಬೈಗೆ ಹೋಗ್ಬೇಕಾಗಿತ್ತು, ಆದರೆ ಪುರ್ಸೊತ್ತೇ ಇಲ್ಲ. ಅದಕ್ಕೆ ನನ್ನ ಸ್ನೇಹಿತ ವೆಂಕಟೇಶನ್ ಅವ್ರನ್ನ ಕಳಿಸ್ತಾ ಇದ್ದೀನಿ. ಸರಿ ಮಾವ, ತಿಳ್ಕೊಂಡು ಹೇಳ್ತೀನಿ. ಅತ್ತೆ ಹೇಗಿದ್ದಾರೆ? ಚೆನ್ನಾಗಿದ್ದಾಳಮ್ಮ. ಕೇಳ್ದೆ ಅಂತ ಹೇಳಿ ಮಾವ. ಯಾಕಮ್ಮ ಕೇಳ್ದೆ ಅಂತ ಹೇಳಬೇಕು? ನೀನೇ ಫೋನ್ ಮಾಡಿ ಮಾತಾಡೋಕ್ಕಾಗಲ್ವಾ? ಸರಿ ಮಾವ, ನಾನು ಆಮೇಲೆ ಫೋನ್ ಮಾಡಿ ಅತ್ತೆ ಜೊತೆ ಮಾತಾಡ್ತೀನಿ. ಸರಿ ಅಮ್ಮ. ಹಾ, ಕರಣ್ ಅಡ್ರೆಸ್ ಕಳಿಸೋದನ್ನು ಮರಿಬೇಡ ನೀನು. ಹಾ ಮಾವ, ಕಳಿಸ್ತೀನಿ. ಸರಿ ಅಮ್ಮ. ಸರಿ ಮಾವ, ಬಾಯ್. ಆಹಾಹಾ, ಗಂಡನ್ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ಎತ್ತಿದ ಕೈ ಕಣೆ ನೀನು. ಅಮ್ಮ ಸುಮ್ಮನೆ ನೀವು. ಆಯ್ತಾಯ್ತು, ಕಳ್ಸ ತಗೋ, ಪೂಜೆಗೆ ರೆಡಿ ಮಾಡೋಣ. ಬಾ ನಡಿ. ಏನಿದು, ಯಾರೋ ವೆಂಕಟೇಶ್ ಅಂತಿದ್ದಾರೆ, ದುಬೈಗೆ ಹೋಗೋದು ಅಂತಿದ್ದಾರೆ. ಏನಾಗ್ತಿದೆ ಇಲ್ಲಿ? ಕರಣ್ ಖಂಡಿತ ಸಿಕ್ಕಾಕೋತಾನೆ. ಅಯ್ಯೋ ರಾಮ, ಇವಳು ಕೆಲ್ಸಕ್ಕೆ ಹೋಗಿದ್ದೆ ಹೋಗಿದ್ದು, ಒಂದು ಬಂಡಿ ಧೂಳು ಎಲ್ಲಾ ಕಡೆ. ಅಮ್ಮ ಪೂಜೆಗೆಲ್ಲ ಸಿದ್ಧ ಆಗಿದೆ, ನಾನು ಮಾಡಿರೋ ಅಡುಗೆನೆಲ್ಲ ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಹಾಂ ಹಾಂ, ಸರಿಮ್ಮ. ಅಮ್ಮ ಅವ್ರು ಬಂದ್ರು, ನಾನು ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ. ಕರ್ಕೊಂಡು ಬಾ, ಕರ್ಕೊಂಡು ಬಾ. ಹೋಗು ಬಾ ಇಷ್ಟ. ಅಯ್ಯೋ ಏನಪ್ಪ ಇದು. ಬನ್ನಿ ಅಕ್ಕ, ಬನ್ನಿ ಅಮ್ಮ. ಅದೇನು, ನಾವು ಬಂದ ನಂತರ ಬನ್ನಿ ಬನ್ನಿ ಅನ್ನೋದು? ನೀನಾಗ ನೀನೇನ್ ಫೋನ್ ಮಾಡಿ ಕರ್ದಿಲ್ವಲ್ಲ. ಓಹೋಹೋ, ನಿಮ್ ಮನೆಗೂ ನನ್ನನ್ನ ಹಾಗೆ ಬಾ ಸುಂದ್ರಿ ಹೋಗು ಸುಂದ್ರಿ ಅಂತ ಹೇಳ್ತೀರಾ? ಅದು ಹಾಗೆ, ಇದು ನಿಮ್ಮನೆ, ನೀವ್ ಯಾವಾಗ ಬೇಕಾದ್ರೂ ಬರಬಹುದು. ಚೆನ್ನಾಗ್ ಮಾತಾಡ್ತೀಯ ಕಣೆ ನೀನು. ಮೊದ್ಲು ನನ್ನ ನೋಡಿದ್ರೇನೆ ಹೆದರ್ತಿದ್ದೆ, ಇವಾಗ ನನ್ನ ಎದುರುಗ್ ನಿಂತು ಮಾತಾಡೋ ಹಾಗಾಗಿದ್ಯ. ಅಕ್ಕ ನಾನ್ ನಿಮ್ಗೆ ಎದುರು ನಿಲ್ಲಲ್ಲ, ನಿಮ್ ಮನ್ಸಲ್ಲಿ ಇರ್ತೀನಿ. ನಿಮ್ ಮನ್ಸಲ್ಲಿ ನನಗೆ ಜಾಗ ಕೊಟ್ಟಿರೋದಕ್ಕೆ ನಾನು ಇಷ್ಟೊಂದು ಖುಷಿಯಾಗಿ ಮಾತಾಡ್ತಾ ಇರೋದು. ಅಬ್ಬಬ್ಬಬ್ಬಬ್ಬ, ನೋಡಿದ್ಯಾಮ್ಮ ಹೇಗ್ ಮಾತಾಡ್ತಿದ್ದಾಳೆ ಕಲೆಕ್ಟರ್ ಅಮ್ಮ. ಅಕ್ಕ ನಮ್ಮ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಕೆಲಸ ನಡೀತಾ ಇದೆ, ಅದರಿಂದ ಅಮ್ಮನಿಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಆಗಬಹುದು. ಅದಕ್ಕೆ ಅಮ್ಮನ ಜಯಮ್ಮ ಅವ್ರ ಮನೆಯಲ್ಲಿ ಕೂರಿಸಿರೋಣ, ಪೂಜೆ ಎಲ್ಲ ಆದ್ಮೇಲೆ ಅಲ್ಲಿಗೆ ಹೋಗೋಣ. ಸರಿ ಹಾಗಾದ್ರೆ ಬಾ, ಮೊದಲು ಮಾನ ಜಯಮ್ಮನ ಮನೆಗೆ ಕರ್ಕೊಂಡು ಹೋಗೋಣ. ಸರಿ ಇಷ್ಟ. ಯು ಆರ್ ಲುಕಿಂಗ್ ವೆರಿ ಕ್ಯೂಟ್. ಕೊನೆಗೂ ಕಾಣಿಸ್ದೆ ನಾನು ನಿಮ್ ಕಣ್ಣಿಗೆ. ಬಾ, ಇವತ್ತು ಫುಲ್ ಡೇ ನಾನು ನಿನ್ ಜೊತೆನೆ ಇರ್ತೀನಿ.
ನಡೀರಿ, ನಡಿ ಹೋಗೋಣ. ಬನ್ನಿ ಅಕ್ಕ. ಅಮ್ಮ ಹೇಗಿದ್ಯಮ್ಮ? ನಾನ್ ಚೆನ್ನಾಗಿದ್ದೀನಿ ಆಂಟಮ್ಮ, ನೀವ್ ಹೇಗಿದ್ದೀರಾ? ಅಯ್ಯ ಇದೇನಮ್ಮ ನೀನ್ ಕೂಡ ಆಂಟಮ್ಮ ಅನ್ಕೊಂಡು? ಅದ್ ಕೇಳಕ್ ಸಖತ್ತಾಗಿದೆ, ಅದಕ್ಕೆ ಹಾಕರ್ದೆ. ಅಕ್ಕ ಪೂಜೆ ಮಾಡೋಣ. ಸರಿ ಬಾ, ನೀವು ಬನ್ನಿ. ಬಂದೆ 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 ನಡಿ. ಅಬ್ಬಾ ಕೊಡು. ಮಾಗೆ ಆರತಿ ಕೊಟ್ಟು ಬರ್ತೀನಿ. ಇಲ್ಲ ಅಕ್ಕ, ನಾನೇ ಹೋಗಿ ಬರ್ತೀನಿ ರೀ. ನಮ್ರತ ಹೊರಗಡೆ ಕೂತಿರಮ್ಮ, ನಾನು ಅರ್ಶನ ಕುಂಕುಮಕ್ಕೆ ರೆಡಿ ಮಾಡ್ಕೊಂಡು ಬರ್ತೀನಿ. ಸರಿ ಆಂಟಿ. ಕಲೆಕ್ಟ್ರಮ್ಮ, ನಿನ್ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು. ಯಾರು ಬರ್ತಿಲ್ಲ ತಾನೆ? ಇಲ್ಲ ಅಮ್ಮ, ಯಾರು ಬರ್ತಿಲ್ಲ. ಏನ್ ವಿಷಯ ಹೇಳ್ತೀನಿ. ರೇಷ್ಮಾ, ಯಾಕೆ ಹಿಂದೆ ಮುಂದೆ ಓಡಾಡ್ತಾ ಇದೀಯಾ? ಅದು ಏನೋ ಮಾತಾಡಬೇಕಿತ್ತು. ನಾನು ನಿನ್ನ ಗಂಡ ಹೊರಗಿನವನಲ್ಲ, ನನ್ನ ಜೊತೆ ಮಾತಾಡೋದಕ್ಕೂ ಯೋಚನೆ ಅಣ್ಣ ನಿನಗೆ. ಕರಣ್ ಬಗ್ಗೆ ಮಾತಾಡಬೇಕಾಗಿತ್ತಾ?
ಹೌದು, ನಿಮ್ಗೆ ಗೊತ್ತಾಯ್ತು. ಇನ್ನೊಬ್ಬರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳದೆ ನಾನು ಇಷ್ಟೊಂದು ಜನಕ್ಕೆ ಆಶ್ರಯ ಕೊಡಕ್ಕಾಗತ್ತಾ? ಹೇಳು, ಏನ್ ವಿಷಯ? ಅಲ್ಲರಿ, ನೀವ್ಯಾಕೆ ಕರಣ್ ಅಡ್ರೆಸ್ ಕೇಳ್ತಿದ್ರಿ? ನಿಜವಾಗ್ಲೂ ನಿಮ್ ಫ್ರೆಂಡ್ ಅಲ್ಲಿಗೆ ಹೋಗ್ತಿದ್ದಾರಾ? ಏನವನು ಕೊಟ್ಟು ಕಳಿಸ್ಬೇಕಾಗಿರೋದು? ರೇಷ್ಮಾ, ನಿನಗಾಗ್ಲೇ ಹೇಳಿದೆ, ಇನ್ನೊಬ್ಬರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಶಕ್ತಿ ನನಗಿದೆ ಅಂತ. ದುಡಿಯೋ ಗಂಡಸು ಯಾವಾಗ ನೆಮ್ಮದಿಯಾಗಿರ್ತಾನೆ ಗೊತ್ತಾ? ಅವ್ರ ಮನೆಯವ್ರ ಮೇಲೆ ನಂಬಿಕೆ ಇದ್ದಾಗ. ಒಂದ್ಸಲ ನಂಬಿಕೆ ಕೆಡ್ತು ಅಂದ್ರೆ ವಿಷಯ ಏನು ಅಂತ ತಿಳ್ಕೊಳ್ಳದೆ ಅವನು ನೆಮ್ಮದಿಯಾಗಿರೋಕೆ ಸಾಧ್ಯನೇ ಇಲ್ಲ. ಅಂದ್ರೆ ಈಗ ನಿಮ್ಗೆ ಯಾರ ಮೇಲೆ ಅನುಮಾನ? ಕರಣ್ ಮೇಲೆ. ರೇಷ್ಮಾ, ನನಗೆ ಕರಣ್ ದುಬೈನಲ್ಲೇ ಇದ್ದಾನಾ ಅಥವಾ ಬೆಂಗಳೂರಿನಲ್ಲೇ ಇದ್ದು ಸುಂದರಿ ಜೀವನದ ಜೊತೆ ಆಟ ಆಡ್ತಾ ಇದ್ದಾನಾ ಅಂತ ಅನುಮಾನ ಬರ್ತಾ ಇದೆ. ಅಲ್ಲ, ಅಪ್ಪ ಅಮ್ಮನ್ನೇ ತಿರಸ್ಕಾರ ಮಾಡಿ ಹೋದವನವನು, ಇನ್ನು ಜೊತೆಗೆ ಯಾರೂ ಇಲ್ದಿರೋ ಸುಂದರಿನ ಸುಮ್ಮನೆ ಬಿಡ್ತಾನಾ? ಅವನ್ ತುಂಬಾ ಮೋಸ್ಕಾರ. ಅವನ್ ಮಾಡಿರೋ ಮೋಸ ನಿಮಗ್ ಗೊತ್ತಾದ್ರೆ ಖಂಡಿತ ನನ್ನ ಮುತ್ತೈದೆ ಭಾಗ್ಯ ಕಳ್ಕೋಬೇಕಾಗತ್ತೆ ಅಂತ ಸುಮ್ಮನೆ ಇದ್ದೀನಿ. ಆದ್ರೆ ಕರಣ್ ಮಾಡಿರೋದ್ ಮಾತ್ರ ನೀಚ ಕೆಲ್ಸಾನೆ. ಅಮ್ಮ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ ಅಳಿನ ಆಫೀಸಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲ, ನನ್ನ ಅಳಿಯನ ಆಫೀಸ್ಗೆ ನಾಳೆ ಹೋದ್ರೂ ಆಗುತ್ತೆ. ಈಗ ಅದಕ್ಕಿಂತ ಮುಖ್ಯವಾಗಿರೋ ಕೆಲಸ ಇದೆ. ಏನಮ್ಮ ಅದು? ಕಲೆಕ್ಟರ್ ಅಮ್ಮ, ನನ್ನ ವೀಲ್ ಚೇರ್ ಇಂದ ನನ್ನ ಮೊಬೈಲ್ ಇದೆ, ಅದರಲ್ಲಿ ಬಲರಾಮ್ ಮೈಸೂರು ಅಂತ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ, ಅವ್ರಿಗೊಂದು ಫೋನ್ ಮಾಡಿಕೊಡು. ಯಾಕಮ್ಮ? ಮಾತಾಡಬೇಕು. ಅವ್ರ ಹತ್ರ ನನ್ನ ಅಳಿಯನ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿದ್ದೆ. ಏನಾದರೂ ಅಪ್ಡೇಟ್ ಸಿಗ್ತಾ ಅಂತ ಕೇಳ್ತೀನಿ. ಸರಿಮ್ಮ. ಮಗನ ಮೇಲೇನೆ ಅನುಮಾನನ ಅಂತ ನೀನ್ ಕೇಳಬಹುದು. ಹೌದು, ಯಾಕೆಂದ್ರೆ ಅವನು ಅನುಮಾನ ಬರೋ ತರ ನಡ್ಕೋತಾ ಇದ್ದಾನೆ. ಯಾಕೋ ರೇಷ್ಮಾ ಮನಸ್ಸು ಹೇಳ್ತಾ ಇದೆ ಸುಂದರಿ ನೆಮ್ಮದಿಯಾಗಿಲ್ಲ ಅಂತ. ಇವ್ರು ಬೇರೆ ಫೋನ್ ಮಾಡ್ತಾ ಇದ್ದಾರೆ, ಅಳಿಯನ್ ಬಗ್ಗೆ ಕೇಳಿದ್ರೆ ಏನಂತ ಹೇಳೋದು? ಯಾರು? ಊರ್ಮಿಳಾ ಅವರು. ಹಲೋ, ನಮಸ್ತೆ ಮೇಡಮ್, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೂ ಕೂಡ ಸರ್. ಹೇಗಿದ್ದೀರಾ? ಹಬ್ಬ ಎಲ್ಲ ಜೋರಾ? ಹಾ, ಚೆನ್ನಾಗಿದ್ದೀವಿ ಮೇಡಮ್. ಹಬ್ಬ ಏನು ಜೋರಾಗಿಲ್ಲ, ಮಗ ಇಲ್ಲ, ಸೊಸೆ ಇಲ್ಲ, ಏನು ಹಬ್ಬ ಜೋರಾಗಿರುತ್ತೆ? ನಿಮ್ಮ ಕಡೆ ಹಬ್ಬ ಜೋರಾ? ನಾವು ನಮ್ಮನೇಲಿ ಹಬ್ಬ ಮಾಡಿಲ್ಲ. ನಮಗೆ ತುಂಬ ಬೇಕಾಗಿರೋಳು ಒಬ್ಳು ಕೆಲಸ ತೊಡಗಿದ್ದಾಳೆ, ಸುಂದ್ರಿ ಅಂತ, ಅವ್ರ ಮನೇಲಿ ಹಬ್ಬ ಮಾಡ್ತಿದ್ದೀವಿ. ಬೇಜಾರು ಮಾಡ್ಕೋಬಿಡಿ, ಮತ್ತೆ ನಾನು ನಿಮ್ಗೆ ತುಂಬಾ ತೊಂದರೆ ಕೊಡ್ತಾ ಇದ್ದೀನಿ. ನನ್ನ ಹಳ್ಳಿನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಸರ್? ಇಲ್ಲ ಮೇಡಮ್, ನನ್ನ ಪರಿಚಯದವ್ರು ಎಲ್ಲರನ್ನ ಕೇಳಿದೆ, ನಾನು ನೀವು ಕಳಿಸಿರೋ ಫೋಟೋನು ತೋರಿಸಿದೆ. ಆದರೆ ಆ ಹುಡುಗ ಈ ಊರ್ನವನೇ ಅಲ್ಲ ಅಂತ ಹೇಳ್ತಿದ್ದಾರೆ ಎಲ್ರು. ಸರಿ ಸರ್, ಆಯ್ತು, ನಿಮ್ಗೆ ಸುಮ್ಮನೆ ತೊಂದರೆ ಕೊಟ್ಟಾಗ ಆಯ್ತು. ಪರವಾಗಿಲ್ಲ ಬಿಡಿ ಮೇಡಮ್, ಇಟ್ಸ್ ಓಕೆ. ಸರಿ ಸರ್,
ನಾನು ಮತ್ತೆ ಕಾಲ್ ಮಾಡ್ತೀನಿ. ಓಕೆ ಮೇಡಮ್, ಥ್ಯಾಂಕ್ ಯು. ಮೊಬೈಲಲ್ಲಿ ಇಟ್ಬಿಡು. ಊರ್ಮಿಳ ಅವರು ಹಬ್ಬಕ್ಕೆ ಅಂತ ಸುಂದರಿ ಮನೆಗೆ ಹೋಗಿದಾರಂತೆ. ನಮ್ಮ ಸೊಸೆನ ಕೆಲ್ಸದವಳು ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಡ್ತು ಎಲ್ಲ ಬಡವ ರಾಸ್ಕಲಿಂದ. ಅಯ್ಯಯ್ಯೋ, ಊರ್ಮಿಳ ಅವರು ಸುಂದರಿ ಮನೆಗೆ ಹೋಗಿದ್ದಾರೆ. ಅಲ್ಲಿ ನೋಡಿದ್ರೆ ಕರಣ್ ಫೋಟೋನೇ ಮನೆ ತುಂಬಾ ಹಾಕಿದ್ದಾಳೆ ಸುಂದರಿ. ಅನ್ಯಾಯವಾಗಿ ಅವನ್ ಸಿಕ್ಕಾಕೋತಾನಲ್ಲ. ಅಯ್ಯೋ ದೇವ್ರಿ. ಇಷ್ಟ ನೀನ್ ಚೆನ್ನಾಗಿ ಓದ್ಕೋಬೇಕು, ಏನ್ ಯೋಚನೆ ಮಾಡ್ಬೇಡ. ಒಳ್ಳೆ ಸ್ಕೂಲು, ಒಳ್ಳೆ ಟ್ಯೂಷನ್ ಜಾಯ್ನ್ ಆಗು. ನಿನಗೇನೇ ಬೇಕಿದ್ರು ನನ್ನ ಹತ್ರ ಕೇಳ್ಬೇಕು. ನನಗೇನೇ ಬೇಕಿದ್ರು ನನ್ ಜೈಯು ಹತ್ರನೇ ಕೇಳ್ತೀನಿ. ಯಾಕ್ ಪುಟ್ಟ, ನಿಮ್ ಹತ್ರ ಕೊಡ್ಸಕ್ ಎಲ್ಲ ಇದ್ರು ನಮ್ ಜೈಯು ಹತ್ರ ಏನು ಇಲ್ದೇನು ಕೊಡ್ಸೋ ಮನ್ಸಿದೆ. ಅದಕ್ಕೆ ಅವ್ರಂದ್ರೆ ನನಗ್ ತುಂಬಾ ಇಷ್ಟ. ಹಾಗಾದ್ರೆ ನಾನ್ ಇಷ್ಟ ಅಲ್ವಾ? ನೀವು ಇಷ್ಟನೇ. ನಮ್ ಸುಪ್ನಾತಿ ಸುಂದರಿ ಎಷ್ಟ್ ಇಷ್ಟನೋ ನೀವು ಅಷ್ಟೇ ಇಷ್ಟ ನನಗೆ. ಏನೇ ಹೇಳು, ನಮ್ ಕಲೆಕ್ಟರ್ ಮನ್ ಜೊತೆ ಯಾರೇ ಇದ್ರು ಅವ್ರು ಕೂಡ ಅವ್ರ ಎಥಿಕ್ಸ್ ಕಲ್ತ್ ಬಿಡ್ತಾರೆ. ನೀನು ಹಾಗೆ ಬುದ್ಧಿವಂತ ಆಗ್ಬೇಕು. ಖಂಡಿತ ಮೇಡಮ್. ನೋಡಿ ಆಂಟಿ, ಆರ್ತಿ ಕೊಡಕ್ಕೆ ಅಂತ ಹೋದವಳು ಇವಾಗ ಬರ್ತಿದ್ದಾಳೆ. ಇಲ್ಲ ಅಕ್ಕ, ಅದು ಪಾಪ ಅಮ್ಮ ಒಬ್ಬರೇ ಇದ್ರಲ್ಲ, ಅದಕ್ಕೆ ಅವ್ರ ಜೊತೆನೆ ಇದ್ಬಿಟ್ಟೆ. ಅದ್ ಸರಿ, ನಿನ್ ಮನೆ ಗೋಡೆ ಯಾಕೆ ಅಷ್ಟೊಂದ್ ಬೋರ್ಡ್ ಬೋರ್ಡ್ ಆಗಿದೆ? ಕಂಡದ್ ಒಂದ್ ಫೋಟೋನು ಇಲ್ವಾ? ಫೋಟೋ ಅಲ್ಲೇ ಇತ್ತಲ್ಲ ಅಕ್ಕ, ನೀವ್ ನೋಡ್ಲಿಲ್ವಾ? ಅಯ್ಯ ಎಲ್ಲಿರುತ್ತೆ, ನಾನ್ ತೆಗ್ದಿಟ್ಟಿದ್ದೀನಲ್ಲ. ತುಂಬಾ ಧೂಳಾಗಿತ್ತು ಕಡೆ, ಒರೆಸ್ತಾ ಇದ್ದೆ. ಅದೇ ಸಮಯಕ್ಕೆ ಪೂಜೆ ಶುರು ಆಯ್ತು, ಅದಕ್ಕೆ ಅಲ್ಲೇ ಕೆಳಗಿಟ್ಬಿಟ್ ಬಂದೆ ನಾನು. ಈಗ ಏನ್ ಇವಾಗ, ನೀವ್ ಫೋಟೋ ನೋಡ್ಬೇಕಲ್ವಾ, ತಗೊಂಡ್ ಬಂದ್ಬಿಡ್ತೀನಿ. ಸರಿ ತಗೊಂಡ್ ಬನ್ನಿ. ಮಾ, ಬೇಬಿ ಕಾಲ್ ಮಾಡ್ತಿದ್ದಾನೆ. ಹಲೋ ಹೇಳು ಬೇಬಿ. ಸರಿ ಓಕೆ, ಇವಾಗಲೇ ಹೊರಡ್ತೀವಿ. ಮಾ ಸ್ವಲ್ಪ ಬೇಗ ಹೋಗ್ಬೇಕಂತೆ, ಹೊರಡೋಣ್ವಾ? ಅಯ್ಯೋ ಅಕ್ಕ, ಏನು ತಗೊಳ್ದೆ ಹಾಗೆ ಹೋಗ್ತಿದ್ದೀರಲ್ಲ. ಇಲ್ಲ, ಜಯಮ್ಮ ಅವರು ಪ್ರಸಾದ ಆಲ್ರೆಡಿ ಕೊಟ್ಟಿದ್ದಾರೆ, ನನ್ನ ಕಾರಲ್ಲಿ ಮಾಕ್ ಕೊಟ್ಬಿಡ್ತೀನಿ. ಸರಿ ಅಕ್ಕ, ಹೋಗ್ಬರ್ತೀವಿ ಆಂಟಿ. ಆಯ್ತಮ್ಮ, ಬಾಯ್ ಕಲೆಕ್ಟ್ರಮ್ಮ. ಬಾಯ್ ಅಕ್ಕ. ಅಮ್ಮ, ನೀವ್ ಯಾಕ ಫೋಟೋನ ತೆಗ್ದಿಡದಕ್ ಹೋದ್ರಿ? ನಾನು ಅವರಿಬ್ರು ಸೇರಿ ಆ ಫೋಟೋಗಳನ್ನ ಹಾಕಿದ್ವಿ ಗೊತ್ತಾ. ಅಯ್ಯೋ ರಾಮ, ಧೂಳಿತ್ತು ಕಣೆ. ಹೌದಾ, ಸರಿ ಸರಿ, ನಾನು ಫಸ್ಟ್ ಆ ಫೋಟೋಗಳನ್ನ ಗೋಡೆಗೆ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಜಯ್ಯು, ಸುಪ್ನಾತಿ ಸುಂದ್ರಿಗೆ ಅವ್ರ ಗಂಡ ಅಂದ್ರೆ ಡವ್ ಅಲ್ವಾ ಜಯ್ಯು? ಏಯ್ ಚೋಟ್ ಮೆಣಸಿನ್ಕಾಯ್, ನಿನ್ಗೇನೆ ಬಂತು ಲವ್ ಡವ್ ಅಂತಲ್ಲ ಯಾರೇ ಹೇಳ್ಕೊಟ್ಟಿದ್ ನಿನ್ಗೆ? ಬಾರ್ಸ್ ಬಿಡ್ಬೇಕು ಬಾ. ಅಲ್ಲರಿ, ಊರ್ಮಿಳ ಅವರು ಯಾಕೆ ಅವ್ರ ಅಳಿಯಂದ್ರ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಕೇಳ್ತಿದ್ದಾರೆ? ರೇಷ್ಮಾ, ನಾನು ಊರ್ಮಿಳ ಅವ್ರನ್ನ 20 ವರ್ಷದಿಂದ ನೋಡ್ತಾ ಇದ್ದೇನೆ. ತುಂಬಾ ಹಾರ್ಡ್ ವರ್ಕರ್, ತುಂಬಾ ಸಂಸ್ಥೆಗಳಿವೆ, ತುಂಬಾ ಜನರು ಕೆಲಸ ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಅವರೇ ಬಾಸು. ಆದರೆ ಅವ್ರ ಮನಸ್ಸು ಮಾತ್ರ ತುಂಬಾ ಮೃದು. ಮಗಳು ಅಂದ್ರೆ
ತುಂಬಾ ವ್ಯಾಮೋಹ. ಆ ಅತಿಯಾದ ವ್ಯಾಮೋಹದಿಂದನೇ ಎಲ್ಲೋ ಮೋಸ ಹೋಗ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಒಳ್ಳೆ ಅಳಿಯ ಸಿಕ್ಕಿದ್ರೆ ಮಗ ಸಿಕ್ತ ಹಾಗೆ, ಅದೇ ಸಿಕ್ಕಿರೋ ಅಳಿಯ ಕೆಟ್ಟೋನಾಗಿದ್ರೆ ಶತ್ರು ಸಿಕ್ಕ ಹಾಗೆ. ರೇಷ್ಮಾ, ನನಗೊಂದು ಅನುಮಾನ. ಒಬ್ಳೆ ಮಗಳು, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಆ ಆಸ್ತಿ ಎಲ್ಲ ಅಳಿಯನಿಗೆ ಸೇರುತ್ತೆ, ಹಾಗಿದ್ಮೇಲೂ ಮೋಸ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ. ಅವನು ಎರಡನೇ ಮದುವೆ ಆಗಿದ್ದಾನಾ?